ಹಾಯ್ ಫ್ರೆಂಡ್ಸ್, ನಮಸ್ಕಾರ. SMkallinonekannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತೊಂದು ಆಂಪ್ಲಿಫೈರ್ ರೀವರ್ಕು, ಮೊದಲೇ ಒಂದು ಹಳೆಯ ಆಂಪ್ಲಿಫೈರ್ ಯಾವ ಥರ ಇತ್ತು ಅಂತ ವಿಡಿಯೋ ಹಾಕಿದ್ದೆ. ಈಗ ಅದು ರೀವರ್ಕ್ ಕಂಪ್ಲೀಟ್ ಆಗಿದೆ. ಇದ್ರ ಒಳಗಡೆ ನಾನು ಯಾವ ರೀತಿ ವೈರಿಂಗ್ ಮಾಡಿದ್ದೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಈ ವಿಡಿಯೋ ನೋಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಚೆನ್ನಾಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ಇದ್ರ ಇಂಟೀರಿಯಲ್ ಏನೇನಿದೆ ಅಂತ ತೋರಿಸ್ತೀನಿ. ಫ್ರಂಟ್ ನೋಡೋದಾದರೆ ಮೇಯ್ನ್ ವಾಲ್ಯೂಮ್ ಕಂಟ್ರೋಲು, USB ಆನು, ಹಿಂದೆಗಡೆ ಆ್ಯಕ್ಸ್ 1 2, ಇದು USB, ಇದು ಬಾಸು, ಟ್ರಬಲ್ಲು, ಮೇಯ್ನ್ ವಾಲ್ಯೂಮು, ಸರೌಂಡ್ ವಾಲ್ಯೂಮು, ಸೆಂಟ್ರ್ ವಾಲ್ಯೂಮು, ಸಬ್ ವಾಲ್ಯೂಮು. ಇದು ಮೇನ್ ಆನ್ ಆ್ಯಂಡ್ ಆಫ್ ಸ್ವಿಚ್ಚು, ಇದು ಮಾಮೂಲಿ USB. ಇದೆಲ್ಲ ನೋಡಿರ್ತೀರಿ ನೀವು. ಈ ಒಳಗಡೆ ಇಂಟೀರಿಯಲ್ ಏನಿದೆ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದು ಇಂಟೀರಿಯಲ್. ಈಗ ಫಸ್ಟು ಪವರ್ ಸಪ್ಲೈ ಬರೋಣ. ಪವರ್ ಸಪ್ಲೈ ಇದು ಹಳೇದು, ಅವ್ರ ಹತ್ರನೇ ಇತ್ತು. 20 5 ಆಂಪಿಯರು, 12 and 012 500 milliamps ಟ್ರಾನ್ಸ್ಫಾರ್ಮರ್. ಇದು ಪವರ್ ಸಪ್ಲೈ ಬಂದು 4750 ವ್ಯಾಟು ಮೈಕ್ರೋಫ್ಯಾರಡ್, 50 ವ್ಯಾಟು MFT ಹಾಕಿದ್ದೀನಿ. 4 6M ಡೈವರ್ಡ್ ಹಾಕಿದ್ದೀನಿ. ಇದು ಹಳೆಯದಿತ್ತು ಬೋರ್ಡು, ಅದೇ ಬೋರ್ಡ್ ಇದು. ಅದೇ ಥರ ನೀವು ಆಡಿಯೋ ಬೋರ್ಡು ಬಂದರೆ STK 4141 ಸಬ್ವೂಫರ್ಗೆ. ಇನ್ನು ಬಾಕಿದ 5 IC ಬಂದು 2030 TDA 2030 IC, ಅದೇ ಬೋರ್ಡು, ಹಳೆ ಬೋರ್ಡ್ ಇದು. ಇದು ಹಾಕಿದ್ದೀನಿ. ಮಾಮೂಲಿ ಒಂದು ಫ್ಯಾನು, ಆಕ್ಸ್ ಸ್ಯಾಕೆಟು. ಇದು ಬಂದು ನಿಮಗೆ 7-8 7-8-12 7805 ಒಂದು USB ರೆಗ್ಯುಲೇಟ್ರ್. USBಗೆ ಒಂದು 5 ವೋಲ್ಟು, 12 ವೋಲ್ಟ್ ಬಂದು ಗೈನರ್ ಬೋರ್ಡ್ ಬಂದು 18 ಮಾಮೂಲಿ ನಾರ್ಮಲಾಗಿ ಕೊಟ್ಟಿದ್ದೀನಿ. ಅಂದ್ಬಿಟ್ರೆ ನೋಡಿ, ಉದಯ ಕಂಪ್ನಿದು ಗೈನರ್ ಬೋರ್ಡ್ ಹಾಕಿದ್ದೀನಿ. ವಸಂತ್ ಫ್ರೋಲಾಜಿಕ್ V3 ಫ್ರೋಲಾಜಿಕ್ ಬೋರ್ಡ್ ಹಾಕಿದ್ದೀನಿ. ಒಂದು ಎಕ್ಸ್ಟ್ರಾ ಬೇಸ್ಗೋಸ್ಕರ KMSನವ್ರದ್ದು ಒಂದು ಮಿನಿ BT ಹಾಕಿದ್ದೀನಿ, ಮಿನಿ ಸಬ್ಬು ಫ್ರೀ ಹಾಕಿದ್ದೀನಿ. ಇಷ್ಟೇ ಒಳಗಡೆ ಇಂಟೀರಿಯರ್ ನೋಡಿ, ಇದೇ ಥರ ಇದೆ ಅಂತ ತೋರಿಸ್ತಾ ಇದ್ದೀನಿ. ಇಷ್ಟಿದೆ. ಇದು ಒಂದು ಸಾಂಗ್ಸ್ ಹಾಕಿ ನಿಮಗೆ ಒಂದು ಸ್ವಲ್ಪ ಹೊತ್ತು ಸಾಂಗ್ಸ್ ಹಾಕಿ ಅದು ಯಾವ ಥರ ಇದೆ ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಈಗ ಒಂದು ಸಾಂಗ್ ಪ್ಲೇ ಮಾಡ್ತಾ ಇದ್ದೀನಿ. ಕಾಫಿ ರೈಟ್ ಪ್ರಾಬ್ಲಮ್ ಇರೋದ್ರಿಂದ ಸ್ವಲ್ಪ ಸಾಂಗ್ಸ್ ಪ್ಲೇ ಮಾಡ್ತೀನಿ. ಕಾಫಿ ರೈಟ್ ಸಾಂಗ್ ಪ್ರಾಬ್ಲಮ್ ಇರೋದ್ರಿಂದ ಸ್ವಲ್ಪ ಹಾಕ್ತಾ ಇದ್ದೀನಿ. ನೋಡಿ ಫ್ರೆಂಡ್, ಈಗ ಸರೌಂಡ್ ಆನ್ ಮಾಡ್ತೀನಿ. ಹಾಗೆ ಸಬ್ಬು ಸರೌಂಡ್ 2 ಆನ್ ಮಾಡ್ತೀನಿ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಚೆನ್ನಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಗಳಿಗೆ ಹೆಚ್ಚಾಗಿ ಕಳಿಸಿ. ಥ್ಯಾಂಕ್ ಯು ಫ್ರೆಂಡ್.